ನಾನು ಹಿಂದೆ ಭಾಳ ಗಂಭೀರವಾದ ಆರೋಪವನ್ನು ನಾನು ಮಾಡಿದ್ದೆ. ಸುಮಾರು 60 ಜನ ರೌಡಿ ಶೀಟರ್ಗಳನ್ನ, ಪ್ರಮುಖವಾದ ರೌಡಿಗಳನ್ನು ಇವರು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊತಾ ಇದ್ದಾರೆ. ಅದರಲ್ಲಿ ಸುಮಾರು ಒಂದು 10 ಜನ ರೌಡಿ ಶೀಟರ್ಗಳಿಗೆ BJPಯಿಂದ MLA ಟಿಕೆಟ್ ಕೊಡ್ತಾ ಇದ್ದಾರೆ, 26 ಜನಕ್ಕೆ BBMP ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ನಾನು ಗಂಭೀರವಾದ ಆರೋಪವನ್ನು ನಾನು ಮಾಡಿದ್ದೆ. ನಾನು ಈಗಲೂ ಅದನ್ನು ಅದಕ್ಕೆ ಬದ್ಧನಾಗಿದ್ದೇನೆ. ಅದಕ್ಕೆ ಉದಾಹರಣೆ ಅನ್ನುವಂಥದ್ದು ತಾವೆಲ್ಲ ನೋಡಿದ್ದೀರಿ, ಯಾರ್ಯಾರನ್ನ ಇವರು ಆಲೆ ಸೇರಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಅವನ ಯಾರ ಬೆತ್ತನಗೆರೆ ಶಂಕರ ಸೈಲೆಂಟ್ ಸುನಿಲ್ ಇವರೆಲ್ಲ ಒಂದಷ್ಟು ಜನ ಮಂಡ್ಯದಿಂದ ಬೆಂಗಳೂರಿಂದ ಇವೆಲ್ಲ ಒಂದಷ್ಟು ಜನ ಸೇರಿಸ್ಕೊಂಡಿರುವಂಥದ್ದು ಈಗ ಆಲ್ರೆಡಿ ಸೇರಿಸ್ಕೊಂಡು ಅವ್ರು ಆಗಲೇ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಸೈಲೆಂಟ್ ಸುನಿಲ್, ಫೈಟರ್ ರವಿ, ಆಮೇಲೆ ಸ್ಯಾಂಟ್ರೋ ರವಿ. ಸ್ಯಾಂಟ್ರೋ ರವಿ ಈಸ್ ಆಲ್ ಇನ್ ಆಲ್ ವ್ಯಕ್ತಿ. ಇವನ್ನ ಸೇರಿಸ್ಕೊಂಡು ಅವನ ಕತೆ ಏನಾಯಿತು ಅಂದ್ರೆ, ಅವ್ನು ಅರೆಸ್ಟ್ ಆದರೂ ಯಾವ ಅಡಿನಲ್ಲಿ ಕೇಸ್ ದಾಖಲಾಗಿದೆ, ಏನಾಯಿತು, ಅವ್ನು ಬಿಟ್ಬಿಟ್ರ ಜೈಲಲ್ಲಿ ಇದಾನ ಇಲ್ವಾ ಅನ್ನುವಂಥದ್ದು ಮಾಹಿತಿ ನಮಗಿಲ್ಲ. ಇವರೇ ನೀಡಿರುವಂಥ ಮಾಹಿತಿ ಪ್ರಕಾರ 2022 ಸೆಪ್ಟೆಂಬರ್ ತಿಂಗಳವರೆಗಿನ ಅಂಕಿಅಂಶಗಳ ಪ್ರಕಾರ ರಾಜ್ಯದಲ್ಲಿ BJP ಸರ್ಕಾರದ ಅವಧಿಯಲ್ಲಿ 1036 ಕೊಲೆಗಳು ನಡೆದಿವೆ. 1036 ಕೊಲೆಗಳು ನಡೆದಿವೆ. ಅದೇ ಥರ 2022 ಸೆಪ್ಟೆಂಬರ್ವರೆಗೆ 423 ಅತ್ಯಾಚಾರ ಪ್ರಕರಣಗಳು ವರದಿಯಾಗಿದ್ದು, ತಿಂಗಳಿಗೆ ಸರಾಸರಿ 47 ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. 113 ಜನ ಹೆಣ್ಣು ಮಕ್ಕಳು ವರದಕ್ಷಿಣೆ ಪೀಡಿಗೆಗೆ ಬಲಿಯಾಗಿದ್ದಾರೆ. 3017 ಗುಂಪು ಘರ್ಷಣೆಗಳಲ್ಲಿ ಕರ್ನಾಟಕದಲ್ಲಿ ನಡೆದಿವೆ ಅಂತ ಅವರೇ ಕೊಟ್ಟಿರುವಂಥ ಮಾಹಿತಿ, ನಾನು ಹೇಳ್ತಾ ಇರುವಂಥದ್ದಲ್ಲ. ಸುಮಾರು 4806 ಮಾದಕ ವಸ್ತು ಕಳ್ಳ ಸಾಗಣೆ ಸೇವನೆ ಮಾರಾಟದ ಪ್ರಕರಣಗಳು ದಾಖಲಾಗಿದ್ದಾವೆ. ಇದು BJPಯವರ ರೌಡಿ ಮೋರ್ಚಾ. BJPಯವರು ರೌಡಿಗಳ ಮೂಲಕ ಕಾಂಗ್ರೆಸ್ ಪಕ್ಷದ MLA ಅಭ್ಯರ್ಥಿಗಳನ್ನು ಎದುರಿಸಿ ಓಟ್ ಹಾಕಿಸುವಂಥದ್ದಕ್ಕೆ ಒಂದು ಪ್ರಯತ್ನವನ್ನು BJPಯವರು ಮಾಡ್ತಾ ಇರುವಂಥದ್ದು ಇದರಿಂದ ಭಾಳ ಸ್ಪಷ್ಟವಾಗಿ ನಮಗೆ ಅರ್ಥ ಆಗ್ತಾ ಇದೆ, ಗೊತ್ತಾಗ್ತಾ ಇದೆ.